ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಚೇತನ್ ಟೆಕ್ ಫಾರ್ಮ್ ಇನ್ ಕನ್ನಡ. ಇವತ್ತಿನ ಈ ವಿಡಿಯೋ ಬಂದುಬಿಟ್ಟು ಕುರಿ ಸಾಕಾಣಿಕೆ ವಿಡಿಯೋದಲ್ಲಿ ಪಾರ್ಟ್ 2 ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ಲಿ ಲಾಸ್ಟ್ ಬ್ಯಾಚ್ನಲ್ಲಿ ಎಷ್ಟು ಲಾಭ ಮಾಡಿದ್ದಾರೆ ಮತ್ತು ಯಾವ ರೀತಿಯಾದ ಡಿಸೀಸ್ನ ಅವ್ರು ಫೇಸ್ ಮಾಡಿದ್ದಾರೆ, ಮತ್ತು ಕಂಪ್ಲೀಟ್ಲಿ ಫೀಡ್ ಯಾವ ರೀತಿಯಾದ ಯೂಸ್ ಮಾಡ್ತಿದ್ದಾರೆ, ಎಲ್ಲ ರೀತಿಯಾದ ಡೀಟೇಲ್ಸ್ ಕ್ವಶನ್ಸ್ನ ನಾನು ಕೇಳಿದ್ದೀನಿ. ಮತ್ತು IT ಜಾಬ್ ಜೊತೆ ಎಷ್ಟು ಅವರ್ಸ್ ಆಫ್ ವರ್ಕ್ ಇರುತ್ತೆ, ಈ ರೀತಿಯಾದ ಕಂಪ್ಲೀಟ್ ಕ್ವಶನ್ಸ್ನ ಅವ್ರ ಹತ್ರ ಕೇಳಿ ನಿಮ್ಮ ಮುಂದೆ ಈ ವಿಡಿಯೋನ ಕ್ರಿಯೇಟ್ ಮಾಡಿದ್ದೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದಾಗೆ ಕೊನೆ ತನಕ ನೋಡಿ, ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಫುಲ್ ವಿಡಿಯೋ ಚೇತನ್ ಟೆಕ್ ಫಾರ್ಮ್ ಯೂಟ್ಯೂಬ್ ಚಾನಲಲ್ಲಿದೆ ಮತ್ತು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ and thank you for watching. Signing off, your Chetan Reddy. We'll meet in the next video. Bye bye.